ಪ್ರಸ್ತುತ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಮೀಸಲಾತಿಯಲ್ಲಿ ನಾವು ಮೀಸಲಾತಿಯನ್ನ ಹೆಚ್ಚು ಮಾಡಿದ್ದೇವೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಮೀಸಲಾತಿಯನ್ನ, ಅದರಲ್ಲೂ ವಿಶೇಷವಾಗಿ ರಾಜಕೀಯ ಮೀಸಲಾತಿಯನ್ನ ಈಗಾಗಲೇ ಕಾಂಗ್ರೆಸ್ ಪಕ್ಷ ಕೊಟ್ಟು ನಮಗಿದ್ದಂತ ಸಂಖ್ಯೆ ಕೇವಲ 34+3 37 ಶಾಸಕರನ್ನು ಮಾತ್ರ ಇದ್ದದ್ದನ್ನ ಕೇಂದ್ರ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಡಿಲಿಮಿಟೇಷನ್ ಮಾಡಿ ಸಂವಿಧಾನದ ಅಮೆಂಡ್ಮೆಂಟ್ ಗಳನ್ನ ಮಾಡಿ ಪರಿಶಿಷ್ಟ ಜಾತಿಗೆ 36 ಸೀಟುಗಳು, ಪರಿಶಿಷ್ಟ ಪಂಗಡಕ್ಕೆ 3 ಇದ್ದದ್ದು 15 ಸೀಟ್ಗಳನ್ನ ಮಾಡಿಕೊಟ್ಟದ್ದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಂತ ಹೇಳಿ ನಾನು ಜ್ಞಾಪಿಸ್ಕೊಡ್ತಾ. ಇವತ್ತೇನು ಅವರು ನಾವು 17% ಎಸ್ಸಿಗೆ, 3-7% ಎಸ್ಟಿಗೆ ನಾವು ರಿಸರ್ವೇಷನ್ ಅನ್ನ ಹೆಚ್ಚು ಮಾಡ್ತಾ ಇದ್ದೇವೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಅದಕ್ಕೆ ಅಡಿಗಲ್ ಹಾಕಿದವರು ನಾವು. ಕಾಂಗ್ರೆಸ್ ಪಕ್ಷ ಏನು ಅವತ್ತಿನ ದಿವಸ ಕೋಯಲಿಷನ್ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ರಾಜನಹಳ್ಳಿ ಶ್ರೀಗಳು ಪಾದಯಾತ್ರೆ ಮೂಲಕ ಬಂದು ಸರ್ಕಾರಕ್ಕೆ ಒತ್ತಾಯ ಮಾಡಿದಂತ ಸಂದರ್ಭದಲ್ಲಿ ನಾನೇ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿ ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಅವರಿಗೆ ನಾವು 7% ರಿಸರ್ವೇಷನ್ ಅನ್ನ ಮಾಡ್ತೇವೆ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ಬಂದವನು ನಾನು. ಅದಾದ್ಮೇಲೆ ನಮ್ಮ ಆ ಸರ್ಕಾರದಲ್ಲಿ ನಾವು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಇದನ್ನೆಲ್ಲವನ್ನು ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ರೆಕಮೆಂಡೇಶನ್ ಮಾಡಬೇಕು ಅಂತ ಹೇಳಿ ಆ ಸಮಿತಿಯನ್ನ ಮಾಡಿದವರು ನಾವು. ಇವತ್ತು ಆ ಸಮಿತಿಯನ್ನ ಆರ್ಡಿನೆನ್ಸ್ ಮೂಲಕ ನಾವು ಅನುಷ್ಠಾನ ಮಾಡ್ತೇವೆ ಅದನ್ನ ಅಂತ ಹೇಳಿಕೊಂಡು ಭಾರತೀಯ ಜನತಾ ಪಾರ್ಟಿಯವರು ಓಡಾಡ್ತಾ ಇದ್ದಾರೆ. ಆದರೆ ಮೂಲತಃ ಅದಕ್ಕೆ ಅಡಿಗಲ್ಲನ್ನ ಹಾಕಿದವರು ಕಾಂಗ್ರೆಸ್ ಪಕ್ಷ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹಂಚಿಕೊಳ್ಳೋದಕ್ಕೆ ಬಯಸ್ತೇನೆ.